ಇನ್ನು ಸಚಿವ ಸೋಮಣ್ಣ ಕೂಡ ಕ್ಯಾಬಿನೆಟ್ ವಿಸ್ತರಣೆ ಸಿಎಂ ಪರಮಾಧಿಕಾರ ಅಂತ ಪ್ರತಿಕ್ರಿಯಿಸಿದ್ದಾರೆ. ಮಾರ್ಚ್ಗೂ ಮುನ್ನವೇ ಕ್ಯಾಬಿನೆಟ್ ವಿಸ್ತರಣೆಗೆ ಶಾಸಕರು ಪಟ್ಟು ಹಿಡಿದಿದ್ದು ಸಂಪುಟ ವಿಸ್ತರಣೆಯ ಜವಾಬ್ದಾರಿ ಹೈಕಮಾಂಡ್ಗೆ ನೀಡಿದ್ದೇವೆ ಎಂದರು ಸಚಿವ ಸೋಮಣ್ಣ. ಬೆಂಗಳೂರಿನಲ್ಲಿ ಸೋಮಣ್ಣ ಹೇಳಿಕೆ ಇದು. ಮಾರ್ಚ್ಗೂ ಮುನ್ನವೇ ಕ್ಯಾಬಿನೆಟ್ ವಿಸ್ತರಣೆಗೆ ಶಾಸಕರು ಪಟ್ಟು ಹಿಡಿದಿದ್ದಾರೆ, ಆದರೆ ಈ ಸಂಪುಟ ವಿಸ್ತರಣೆಯ ಜವಾಬ್ದಾರಿ ಹೈಕಮಾಂಡ್ಗೆ ಬಿಟ್ಟದ್ದು. ಕ್ಯಾಬಿನೆಟ್ ವಿಸ್ತರಣೆ ಸಿಎಂನ ಪರಮಾಧಿಕಾರ ಅಂದರು. ಕೋವಿಡ್ ಸಾಕಷ್ಟು ಇರೋದ್ರಿಂದ ವಾಸ್ತವಾಂಶಕ್ಕೆ ನಾವು ಆದ್ಯತೆ ಕೊಡಬೇಕಾಗಿರೋದ್ರಿಂದ ಪ್ರತಿಯೊಂದನ್ನು ಕೂಡ ಕೇಂದ್ರ ಸರ್ಕಾರ ನಮ್ಮ ಹೈಕಮಾಂಡ್ ಪರಾಮರ್ಶೆ ಮಾಡುತ್ತದೆ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ತುಂಬ ಚೆನ್ನಾಗಿ ಸುಸರ್ಜಿತವಾಗಿ ಈ ತಿಂಗಳು 28ಕ್ಕೆ 6 ತಿಂಗಳು ಆಯ್ತದೆ. 6 ತಿಂಗಳಲ್ಲಿ ನಾವು ಏನೇನು ಮಾಡಿದ್ದೀವಿ, ಯಾವ್ಯಾವ ರೀತಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಆದ್ಯತೆ ಕೊಟ್ಟಿದ್ದೀವಿ, ವಿದ್ಯಾ ಸಿರಿಯಿಂದ ಹಿಡಿದು ಬಡವರ ಮನೆಯಿಂದ ಹಿಡಿದು ಧ್ವನಿ ಇಲ್ಲದವರಿಂದ ಹಿಡಿದು ಮತ್ತು ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಮ್ಯಾಚಿಂಗ್ ಗ್ರಾಂಟಿಂದ ಹಿಡಿದು ಏನೇನು ಮಾಡಿದ್ದೀವಿ ಅನ್ನೋದನ್ನು ಕೂಡ ನಾವು ಅವತ್ತು ತಿಳಿಸ್ತಾ ಇದ್ದೀವಿ. ನನಗೆ ತಿಳಿದ ಮಟ್ಟಿಗೆ ಅಲ್ಲೆಲ್ಲೋ ಇಲ್ಲೆಲ್ಲೋ ಅಂತ ಅನ್ನೋದನ್ನು ನಾವು ಕೂಡ ಒಳ್ಳೆ ಒಂದು ಕಡೆ ಸ್ವಲ್ಪ ಆದ್ಯತೆ ಕೊಡಬೇಕಾಗಿರೋದು ಸ್ವಲ್ಪ ಒಳ್ಳೆ ಕೆಲಸಗಳಿಗೆ, ಅದಕ್ಕೆ ನೀವು ಆದ್ಯತೆ ಕೊಡಿ. ಅಪ್ಪ ಯಾವುದು ಏನಾಯ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕರೋನಾ ಅನ್ನುವ ಮಹಾಮಾರಿ ನಮ್ಮಲ್ಲಿ ತುಂಬ ವ್ಯಾಪಿಸಿರೋದ್ರಿಂದ ಅದೆಲ್ಲವನ್ನು ಕೂಡ ನಮ್ಮ ಹೈಕಮಾಂಡ್ ಅಂಗಳಕ್ಕೆ ಕೊಟ್ಟಿದ್ದೀವಿ. ರಾಜ್ಯದ ಮುಖ್ಯಮಂತ್ರಿಗಳು ಸಮರ್ಥರಿದ್ದಾರೆ.